ಆಲ್ಮೋಸ್ಟ್ ಎವ್ರಿಥಿಂಗ್ ಎವ್ರಿಥಿಂಗ್ ಯು ನೀಡ್ ಟು ನೋ. ಹೆಲೋ ಗೆಳೆಯ, ಹ್ಯಾಲ್ ಎಲ್ರಾಯ್ಡ್ ತುಂಬಾ ಚಿಕ್ಕ ವಯಸ್ಸಲ್ಲೇ ಅವರ ಕಂಪನಿಯ ಟಾಪ್ ಸೇಲ್ಸ್ ಮ್ಯಾನ್ ಆಗಿದ್ರು. ಅವರ ಲೈಫ್ನ ಎಲ್ಲ ಆಸ್ಪೆಕ್ಟಲ್ಲೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ರು. ಹೀಗೆ ಅವರು ತುಂಬಾ ಸಂತೋಷವಾಗಿದ್ರು. ಒಂದಿನ ಕಂಪನಿಯಲ್ಲಿ ಸ್ಪೀಚ್ ಕೊಟ್ಬಿಟ್ಟು ಅವ್ರ ಮನೆಗೆ ಹೋಗ್ತಾ ಇರಬೇಕಾದ್ರೆ ಒಂದು ಸೀರಿಯಸ್ ಆದ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಇಂದ ಅವರು ಕೋಮಾಗೆ ಹೋಗ್ತಾರೆ. 6 ದಿನ ಕೋಮದ ನಂತರ ಅವರಿಗೆ ಕಾನ್ಶಿಯಸ್ ಬರುತ್ತೆ. ಡಾಕ್ಟರ್ಸ್ ಎಲ್ಲ ಅವರ ಬ್ರೈನ್ ತುಂಬಾ ಸಿವಿಯರ್ ಆಗಿ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾರೆ. ಇದರಿಂದ ಅವರಿಂದ ನಡೆಯಕ್ ಆಗಲ್ಲ ಅಂತ ಹೇಳ್ಬಿಡ್ತಾರೆ. ಈ ವಿಷಯವನ್ನ ತಿಳ್ಕೊಂಡು ಅವರು ತುಂಬಾ ಶಾಕ್ ಆಗಿ ಸ್ಯಾಡ್ ಆಗ್ಬಿಡ್ತಾರೆ. ಡಾಕ್ಟರ್ ಆ ಸಿಚುವೇಶನ್ ಇಂದ ಮೀರಕ್ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಅವ್ರು ಹೇಳಿದ್ದು ತಪ್ಪು ಅಂತ ಅವ್ರು ಪ್ರೂವ್ ಮಾಡಿದ್ರು. ಅದು ಹೇಗಂದ್ರೆ, ಅವರ ಮೆಂಟರ್ ಒಂದ್ ಹೇಳಿದ್ರು, ನಮ್ಗೆ ಏನೇ ನೆಗೆಟಿವ್ ಆಗಿ ಆದ್ರೂ ಕೂಡ ಅದ್ರ ಬಗ್ಗೆ 5 ನಿಮಿಷದ ಮೇಲೆ ಯೋಚನೆ ಮಾಡಬಾರ್ದು. ಆ 5 ನಿಮಿಷದಲ್ಲಿ ಎಷ್ಟು ಬೇಜಾರಾಗಕ್ಕಾಗುತ್ತೋ, ಎಷ್ಟು ಅಳಕ್ಕಾಗತ್ತೋ ಅತ್ ಬಿಟ್ಟು ಮತ್ತೆ ಲೈಫ್ ಅನ್ನ ಪಾಸಿಟಿವ್ ಆಗಿ ಅಪ್ರೋಚ್ ಮಾಡಬೇಕು. ಇದನ್ನ ಹ್ಯಾಲ್ ಫಾಲೋ ಮಾಡಿ ಅವರ ಸಿಚುವೇಶನ್ ಅನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ. ಡಾಕ್ಟರ್ ನನ್ನಿಂದ ನಡೆಯಕ್ಕಾಗಲ್ಲ ಅಂತ ಹೇಳಿದ್ದಾರೆ, ಆದ್ರೆ ನಾನು ಈ ಲೋಕದಲ್ಲೇ ವೀಲ್ಚೇರ್ ಅಲ್ಲಿ ಹೋದ್ರೂ ಕೂಡ ತುಂಬಾ ಖುಷಿಯಾಗಿರ್ತೀನಿ, ಇಲ್ಲಾಂದ್ರೆ ನಡೆದು ತೋರಿಸಿ ಡಾಕ್ಟರ್ ಹೇಳಿದ್ದು ಸುಳ್ಳಂತ ಪ್ರೂವ್ ಮಾಡ್ತೀನಿ ಅಂತ ಅನ್ಕೋತಾರೆ. ಈ ರೀತಿ ಪಾಸಿಟಿವ್ ಆಗಿ ಅಪ್ರೋಚ್ ಮಾಡೋದ್ರಿಂದ ಅವರ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ. ಅವರು ತುಂಬಾ ಹ್ಯಾಪಿ ಆಗಿರ್ತಾರೆ. ಅವರ ಲೈಫ್ ಅನ್ನ ತುಂಬಾ ಪಾಸಿಟಿವ್ ಆಗಿ ಅಪ್ರೋಚ್ ಮಾಡಿದ ಕಾರಣದಿಂದ 3 ವಾರದಲ್ಲಿ ಎದ್ದು ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಅವರ ಲೈಫ್ ನಾರ್ಮಲ್ ಆಯ್ತು. ಚೆನ್ನಾಗಿ ಸಂಪಾದನೆ ಮಾಡ್ತಾರೆ, ದುಡ್ಡನ್ನ ಗಳಿಸ್ತಾರೆ, ನಾರ್ಮಲ್ ಲೈಫಿಗೆ ಬಂದ್ಬಿಡ್ತಾರೆ. ಮತ್ತೆ ಅವರ ಲೈಫ್ ಅಲ್ಲಿ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಬರುತ್ತೆ. ಅದೇ 2007-08 ನಡೆದ ಎಕನಾಮಿಕ್ ಕ್ರ್ಯಾಶ್. ಈ ಎಕನಾಮಿಕ್ ಕ್ರ್ಯಾಶ್ ಇಂದ ಅವರ ಬಿಸ್ನೆಸ್ ಕಂಪ್ಲೀಟ್ ಆಗಿ ನಾಶ ಆಗುತ್ತೆ. ಈ ಫೇಸ್ ಅವರ ಲೈಫ್ ಅಲ್ಲಿ ತುಂಬಾ ಕಿಟ್ ಫೇಸ್ ಅಂತ ಹೇಳ್ತಾರೆ. ದಿನ ಕಳೀತಾ ಕಳೀತಾ ಅವರು ಬಡವರಾಗ್ತಾನೆ ಹೋಗ್ತಾರೆ. ಈ ಸಿಚುವೇಶನ್ ಅಲ್ಲಿ ಹಾಲ್ ವೈಫ್ ಅವ್ರ ಹತ್ರ ಏನ್ ಹೇಳ್ತಾರಂದ್ರೆ, ನೀವು ನನ್ನ ಫ್ರೆಂಡ್ ಅನ್ನ ಮೀಟ್ ಮಾಡಿ, ಈ ಎಕನಾಮಿಕ್ ಕ್ರಾಶ್ ಆದ್ರೂ ಕೂಡ ಅವರು ತುಂಬಾ ಚೆನ್ನಾಗಿದ್ದಾರೆ, ಅವರನ್ನ ಮೀಟ್ ಮಾಡಿ ಸಜೆಷನ್ ತಗೊಳ್ಳಿ ಅಂತ ಹೇಳ್ತಾಳೆ. ಸೊ ಹ್ಯಾಲ್ ಅವರ ಫ್ರೆಂಡ್ ಅನ್ನ ಮೀಟ್ ಮಾಡಿ ಅವರ ಬಿಸ್ನೆಸ್ ಗೆ ಯಾವತ್ತಾರ ಬಿಸ್ನೆಸ್ ಟಿಪ್ಸ್ ಇದ್ರೆ ಹೇಳಿ ಅಂತ ಕೇಳ್ತಾರೆ. ಅದಕ್ಕೆ ಅವರು, ನಿಮ್ಗೆ ಯಾವುದೇ ಬಿಸ್ನೆಸ್ ಟಿಪ್ಸ್ ಬೇಕಾಗಿಲ್ಲ, ನಾ ಹೇಳಿರೋ 2 ರೂಲ್ಸ್ ಅನ್ನ ಫಾಲೋ ಮಾಡಿ ಅಂತ ಹೇಳ್ತಾರೆ. 1, ಬೆಳಿಗ್ಗೆ ಎದ್ದು ವ್ಯಾಯಾಮ ಮಾಡಿ. ವ್ಯಾಯಾಮ ಆದ್ಮೇಲೆ ಒಂದು ಸೆಲ್ಫ್ ಇಂಪ್ರೂವ್ಮೆಂಟ್ ಬುಕ್ ಅನ್ನ ಓದಕ್ ಹೇಳ್ತಾರೆ. ಈ ಅಡ್ವೈಸು ಹ್ಯಾಲಿಗೆ ಇಷ್ಟ ಆಗಲ್ಲ, ಏನ್ ಈ ರೀತಿ ಮಾತಾಡ್ತಾರಲ್ಲಂತ ಹೋಗ್ಬಿಡ್ತಾರೆ. ನಂತರ ಇವ್ರು ಹೇಳೋದ್ರಲ್ಲಿ ಒಂದು ಅರ್ಥ ಇರತ್ತಂತ ಅವ್ರು ಹೇಳಿದನ್ನ ಫಾಲೋ ಮಾಡ್ತಾರೆ. ಈ 2 ಟಿಪ್ಸ್ ಅನ್ನ ಫಾಲೋ ಮಾಡೋದ್ರಿಂದ ಅವರ ಲೈಫ್ ಅಲ್ಲಿ ತುಂಬಾ ಪಾಸಿಟಿವ್ ಆದ ಚೇಂಜಸ್ ಉಂಟಾಗುತ್ತೆ. ಯಾಕಂದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಅವ್ರು ಮಾಡಬೇಕಾದ ಕೆಲಸವನ್ನ ಮಾಡಿಬಿಟ್ರೆ ಆ ದಿನ ಪೂರ್ತಿ ಮಾಡಬೇಕಾಗಿದ್ದ ಕೆಲಸವನ್ನ ಮಾಡೋದಿಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡು ಈ 2 ವಿಷಯದ ಜೊತೆಗೆ ಇನ್ನೂ 6 ವಿಷಯವನ್ನ ಅವ್ರ ಲೈಫ್ ಇಂಪ್ರೂವ್ ಆಗೋದಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವಿವತ್ತು ಅವರು ಅಭ್ಯಾಸ ಮಾಡ್ತಾ ಇದ್ದ ಆ 6 ಹ್ಯಾಬಿಟ್ ಅನ್ನ ನೋಡೋಣ. ಈ ಹ್ಯಾಬಿಟ್ ಅನ್ನ ಮಾಡೋಕ್ಕಿಂತ ಮುಂಚೆ ಆತರ್ಗೆ $50,000 ಸಾಲ ಇತ್ತು. ಅವ್ರ ಮನೆಯನ್ನ ಮಾರೋ ಸ್ಟೇಜ್ ಅಲ್ಲಿ ಇತ್ತು. ಅದೇ ರೀತಿ ಅವರ ಹೆಲ್ತ್ ಕೂಡ ಸರಿಯಾಗಿರಲಿಲ್ಲ. ಈ 6 ಮಾರ್ನಿಂಗ್ ಹ್ಯಾಬಿಟ್ ಅನ್ನ ಸ್ಟಾರ್ಟ್ ಮಾಡುವ ಮೂಲಕ ಬರೀ 2 ತಿಂಗಳಲ್ಲೇ ಅವರ ಇನ್ಕಮ್ ಡಬಲ್ ಆಗುತ್ತೆ. ಹರಾಜಲ್ಲಿದ್ದ ಮನೆಯನ್ನ ಮತ್ತೆ ಪಡ್ಕೊಳ್ತಾರೆ, ಅವರ ಬಾಡಿ ಕೂಡ ಫಿಟ್ ಆಗುತ್ತೆ, ಮ್ಯಾರಥಾನ್ ಕೂಡ ಓಡ್ತಾರೆ. ಹೀಗೆ ಅವರು ಸಂತೋಷವನ್ನ ಕಾಣ್ತಾರೆ. ಡಾಕ್ಟರ್ಸ್ ಆಕ್ಸಿಡೆಂಟ್ ಆದ್ಮೇಲೆ ಅವರಿಂದ ನಡೆಯಕ್ಕೆ ಆಗಲ್ಲ ಅಂತ ಹೇಳ್ತಾರೆ, ಆದ್ರೆ ಮ್ಯಾರಥಾನ್ ಓಡೋಷ್ಟು ಅವರ ಬಾಡಿಯನ್ನ ಮತ್ತೆ ಫಿಟ್ ಮಾಡ್ಕೋತಾರೆ. ಇದೆಲ್ಲವೂ ಬಂದು ಆತರಿಗೆ ಒಂದು ಮಿರಾಕಲ್ ರೀತಿ ಇತ್ತು. ಆದ್ರಿಂದಲೇ ಈ ಬುಕ್ನ ಹೆಸರನ್ನ ಮಿರಾಕಲ್ ಮಾರ್ನಿಂಗ್ ಅಂತ ಹೇಳ್ತಾರೆ. ಸರಿ ಬನ್ನಿ, ಆ 6 ಹ್ಯಾಬಿಟ್ ಅನ್ನ ನೋಡೋಣ. ನೀವು ಬೆಳಿಗ್ಗೆ ಎದ್ದ ಕೂಡಲೇ ಈ 6 ಹ್ಯಾಬಿಟ್ ಅನ್ನ ಫಾಲೋ ಮಾಡಿದ್ರೆ ನೀವು ಕೂಡ ನಿಮ್ಮ ಲೈಫ್ ಅಲ್ಲಿ ಸಕ್ಸಸ್ ಅನ್ನ ಕಾಣಬಹುದು. ಈ 6 ಹ್ಯಾಬಿಟ್ ಅನ್ನ ನೆನಪಲ್ಲಿ ಇಟ್ಕೊಳ್ಳೋದಿಕ್ಕೆ ಆತರ ಒಂದು ಆಕ್ರಮ ಹೇಳಿದ್ದಾರೆ, ಅದು ಏನಂದ್ರೆ ಸೇವರ್ಸ್. ಸರಿ ಬನ್ನಿ, 1st ಹ್ಯಾಬಿಟ್ ಏನಂತ ನೋಡೋಣ. 1st ಸೈಲೆನ್ಸ್. ಅದು ಏನಂದ್ರೆ ಮೆಡಿಟೇಷನ್ ಅಥವಾ ಪ್ರೇಯರ್. ಎಲ್ಲರೂ ಕೂಡ ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲಾ ಟೆನ್ಷನ್ ಅನ್ನ ನಮ್ಮ ಮೈಂಡ್ ಅಲ್ಲಿ ತಗೋತೀವಿ. ಬೆಳಿಗ್ಗೆ ಎದ್ದ ಕೂಡಲೇ ಫೋನ್ ಅನ್ನ ನೋಡಿ ಮೈಂಡ್ ಅಲ್ಲಿ ತುಂಬಾ ಇನ್ಫಾರ್ಮೇಶನ್ ಅನ್ನ ತಗೊಂಡು ಎಲ್ಲದ್ರ ಬಗ್ಗೆ ಚಿಂತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದ್ರೆ ಸಕ್ಸಸ್ಫುಲ್ ಪೀಪಲ್ ಬೆಳಿಗ್ಗೆ ಎದ್ದ ಕೂಡಲೇ ಸೈಲೆಂಟ್ ಮೋಡ್ಗೆ ಹೋಗ್ಬಿಡ್ತಾರೆ, ಮೆಡಿಟೇಷನ್ ಮಾಡ್ತಾರೆ, ಇಲ್ಲಾಂದ್ರೆ ಪ್ರೇಯರ್ ಮಾಡ್ತಾರೆ. ಮೆಡಿಟೇಷನ್ ಬ್ರೈನ್ ನ ರಿಲ್ಯಾಕ್ಸ್ ಮಾಡಿ ಒಂದು ಕಾಮದ ಸಿಚುವೇಶನ್ ಗೆ ತಳ್ಳುತ್ತೆ. ಮೆಡಿಟೇಷನ್ ಮಾಡಿದ್ರೆ ನಮ್ಮ ಬ್ರೈನ್ ಅದರ ಪೀಕ್ ಲೆವೆಲ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡುತ್ತೆ. 1st ಆಥರ್ ಮೆಡಿಟೇಷನ್ ಒಂದು ಸ್ಪಿರಿಚುವಲ್ ಆದ ಕಾನ್ಸೆಪ್ಟ್ ಅಂತ ಅನ್ಕೋತಾರೆ. ಸಕ್ಸಸ್ಫುಲ್ ಪೀಪಲ್ ಇದನ್ನ ಫಾಲೋ ಮಾಡೋದ್ರಿಂದ ಅವರು ಸಕ್ಸಸ್ ಆಗ್ತಾರೆ ಅಂತ ಗೊತ್ತಾದ ಕೂಡಲೇ ಅದನ್ನ ತುಂಬಾ ಸೀರಿಯಸ್ ಆಗಿ ಫಾಲೋ ಮಾಡ್ತಾರೆ. ಸುಮಾರು ಸಿಇಒಸ್ ಅವರ ಬ್ರೈನ್ ಪೀಕ್ ಲೆವೆಲ್ ಅಲ್ಲಿ ಪರ್ಫಾರ್ಮ್ ಮಾಡೋದಿಕ್ಕೆ ಮೆಡಿಟೇಷನ್ ಫಾಲೋ ಮಾಡ್ತಾರೆ. 2 ಅಫರ್ಮೇಶನ್. ಅಫರ್ಮೇಶನ್ ಅಂದ್ರೆ ಏನೂ ಇಲ್ಲ, ಒಂದು ಪಾಸಿಟಿವ್ ಆದ ಸ್ಟೇಟ್ಮೆಂಟ್. ಆ ಸ್ಟೇಟ್ಮೆಂಟ್ ಅನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ರೆ ನಾವು ಅನ್ಕೊಂಡಿದ್ದನ್ನ ಅಚೀವ್ ಮಾಡ್ತೀವಿ. ನಾವು ಒಂದೇ ವಿಷಯವನ್ನ ರಿಪೀಟ್ ಮಾಡ್ತಾ ಇದ್ರೆ ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ರಿಜಿಸ್ಟರ್ ಆಗುತ್ತೆ, ಖಂಡಿತವಾಗಿ ಅಚೀವ್ ಮಾಡೇ ಮಾಡ್ತೀವಿ. ಮತ್ತೆ ಮತ್ತೆ ನಾನೊಬ್ಬ ಕಾನ್ಫಿಡೆಂಟ್ ಆದ ಪರ್ಸನ್, ನಾನೊಬ್ಬ ಕಾನ್ಫಿಡೆಂಟ್ ಆದ ಪರ್ಸನ್ ಅಂತ ಹೇಳ್ತಾ ಇದ್ರೆ ನಮ್ಮ ಬ್ರೈನ್ ಅದು ನಿಜ ಅಂತ ಅನ್ಕೊಂಡು ನಾವು ಕಾನ್ಫಿಡೆಂಟ್ ಆಗಿ ಬದಲಾಗ್ತೀವಿ. 3 ವಿಜುವಲೈಸೇಷನ್. ಇದು ಕೂಡ ಅಫರ್ಮೇಶನ್ ಇದ್ದಂಗೆ. ಅಫರ್ಮೇಶನ್ ಅಲ್ಲಿ ಮತ್ತೆ ಮತ್ತೆ ನಮ್ಮ ಮೈಂಡ್ ಅಲ್ಲಿ ಒಂದು ವಿಷಯವನ್ನ ಹಾಕಿ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ರಿಜಿಸ್ಟರ್ ಮಾಡ್ತೀವಿ. ವಿಜುವಲೈಸೇಷನ್ ಅಲ್ಲಿ ಅಚೀವ್ ಮಾಡಬೇಕಾಗಿದ್ದ ವಿಷಯವನ್ನ ಆಲ್ರೆಡಿ ಅದನ್ನ ಅಚೀವ್ ಮಾಡಿದ ರೀತಿ ವಿಜುವಲೈಸ್ ಮಾಡಬೇಕು. ಎಕ್ಸಾಂಪಲ್, ನೀವೊಂದು ರೋಲ್ಸ್ ರೈಸ್ ಕಾರ್ ಅನ್ನ ತಗೋಬೇಕು ಅನ್ಕೊಂಡ್ರೆ ಆ ಕಾರ್ ಅನ್ನ ವಿಜುವಲೈಸ್ ಮಾಡಬೇಕು. ಆ ಕಾರ್ ಅಲ್ಲಿ ಹೋಗೋ ರೀತಿ, ಡ್ರೈವ್ ಮಾಡೋ ರೀತಿ ನೀವು ವಿಜುವಲೈಸ್ ಮಾಡಬೇಕು. 4 ಎಕ್ಸರ್ಸೈಸ್. ಬೆಳಿಗ್ಗೆ ಎಕ್ಸರ್ಸೈಸ್ ಮಾಡೋದು ನಮ್ಮ ಬಾಡಿಗೆ ತುಂಬಾ ಒಳ್ಳೇದು.
ಇದು ಪ್ರೂವ್ ಆಗಿದೆ. ಇದು ಏನಕ್ಕೆ ಒಳ್ಳೆಯದಂದ್ರೆ ನಾವು ಬೆಳಗ್ಗೆ ಎಕ್ಸರ್ಸೈಸ್ ಮಾಡೋದ್ರಿಂದ ನಮ್ಮ ಬ್ರೈನಿಗೆ ತುಂಬಾ ಆಮ್ಲಜನಕ ಸಿಗುತ್ತೆ. ಇದರಿಂದ ನಮ್ಮ ಬ್ರೈನ್ ಎಂಡೋರ್ಫಿನ್ ಅನ್ನು ರಿಲೀಸ್ ಮಾಡುತ್ತೆ. ಇದರಿಂದ ನೀವು ಕ್ಲಿಯರ್ ಆಗಿ ಥಿಂಕ್ ಮಾಡ್ತೀರಾ, ಹಾಗೆ ಬೆಟರ್ ಆಗಿ ಫೀಲ್ ಮಾಡ್ತೀರಾ, ಎನರ್ಜಿ ಕೂಡ ಹೈ ಆಗಿರುತ್ತೆ. ಎಕ್ಸರ್ಸೈಸ್ ಮಾಡೋದಕ್ಕೆ ನೀವು ಜಿಮ್ಗೆ ಹೋಗಬೇಕಂತ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ಬೆಳಗ್ಗೆ ಎದ್ದು 1 ನಿಮಿಷ ಸ್ಕಿಪ್ಪಿಂಗ್ ಮಾಡೋದು, ಸೂರ್ಯ ನಮಸ್ಕಾರ ಮಾಡೋದು, ಈ ರೀತಿ ಬೆಳಗ್ಗೆ ಎದ್ದ ಕೂಡಲೇ 1 ನಿಮಿಷ ಎಕ್ಸರ್ಸೈಸ್ ಮಾಡೋದ್ರಿಂದ ನಮ್ಮ ಎನರ್ಜಿ ಲೆವೆಲ್ 10 ಟೈಮ್ಸ್ ಜಾಸ್ತಿ ಇರುತ್ತೆ. 5th ಹ್ಯಾಬಿಟ್ ಏನಂದ್ರೆ ರೀಡಿಂಗ್. ಆಥರ್ ನ್ಯೂಸ್ ಪೇಪರ್ ಓದೋದು, ಯಾವ್ದೋ ಒಂದು ಸ್ಟೋರಿ ಬುಕ್ ಅನ್ನ ಓದೋದನ್ನ ಹೇಳ್ತಾ ಇಲ್ಲ. ಆಥರ್ ಏನ್ ಹೇಳ್ತಾರಂದ್ರೆ, ನಾವೊಂದು ಬುಕ್ ಅನ್ನ ಓದಿದ್ರೆ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಆ ಬುಕ್ ನಮ್ಮನ್ನ ಇಂಪ್ರೂವ್ ಮಾಡಬೇಕು. ಒಂದು ವಿಷಯವನ್ನ ಓದ್ತಾ ಇದೀವಿ ಅಂದ್ರೆ ಅದು ನಮ್ಮ ಲೈಫ್ ಅಲ್ಲಿ ಅಪ್ಲೈ ಮಾಡಿ ನಮ್ಮ ಲೈಫ್ ಇಂಪ್ರೂವ್ ಆಗಬೇಕು. ಈ ರೀತಿ ಬುಕ್ಸ್ ಅನ್ನೇ ನಮ್ಮ ಚಾನೆಲ್ ಅಲ್ಲಿ ರೆಕಮೆಂಡ್ ಮಾಡ್ತಾ ಇದೀವಿ. ಇದನ್ನ ತಿಳ್ಕೊಳ್ಳೋದ್ರಿಂದ ನಿಮ್ಮ ನಾಲೆಜ್ ಮತ್ತೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ. ಇದರಿಂದ ನೀವು ಕೂಡ ಇಂಪ್ರೂವ್ ಆಗ್ತೀರಾ. ನಂಬರ್ 6, ಸ್ಕ್ರೈಬಿಂಗ್. ಆಥರ್ ಸ್ಕ್ರೈಬಿಂಗ್ ಅನ್ನೋದು ಬರೆಯೋದನ್ನ ಸುಮ್ಮನೆ ಟೈಮ್ ಪಾಸಿಗೆ ಬರೆಯಕ್ಕೆ ಹೇಳ್ತಾ ಇಲ್ಲ. ನಾವು ನಮ್ಮ ಗೋಲ್ಸ್, ಡ್ರೀಮ್ಸ್, ಡಿಸೈರ್ಸ್ ಇದನ್ನೆಲ್ಲ ಒಂದ್ ಕಡೆ ಬರೀಬೇಕು. ನಮ್ಮ ಗೋಲ್ಸ್ ಅನ್ನ ಈ ರೀತಿ ಬರೆಯೋದ್ರಿಂದ ಮ್ಯಾಜಿಕ್ ಆದ ವಿಷಯಗಳು ನಡೆಯುತ್ತೆ. ನಮ್ಮ ಗೋಲ್ಸ್ ಅನ್ನ ಬರ್ತಿಡೋದ್ರಿಂದ ಅದನ್ನ ಅಚೀವ್ ಮಾಡೋದಕ್ಕೆ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ವರ್ಜಿನ್ ಗ್ರೂಪ್ ನ ಚೇರ್ಮನ್ ರಿಚರ್ಡ್ ಬ್ರಾನ್ಸನ್ ಏನ್ ಹೇಳ್ತಾರಂದ್ರೆ, ಯಾವಾಗ್ಲೂ ಒಂದು ಬುಕ್ ಅನ್ನ ಇಟ್ಕೊಂಡು ಅವರ ಗೋಲ್ಸ್ ಅನ್ನ ಬರೀತಾ ಇರ್ತಾರಂತೆ. ಈ ರೀತಿ ಒಂದು ಬುಕ್ ಅಲ್ಲಿ ಅವರ ಗೋಲ್ಸ್ ಅನ್ನ ಬರೆಯೋದ್ರಿಂದ ಅವರು ಬಿಲಿಯನರ್ ಆದ್ರಂತೆ. ನಿಮಗೆ ಬರೋ ಐಡಿಯಾಸ್, ಥಾಟ್ಸ್, ಯಾವ್ದನ್ನ ಮೊದಲು ಫಿನಿಶ್ ಮಾಡ್ಬೇಕು ಎಲ್ಲವನ್ನ ಬರಿತಾ ಬನ್ನಿ. ಈ ರೀತಿ ಬರಿತಾ ಬರೋ ಒಂದು ಸಿಂಪಲ್ ಆದ ವಿಷಯ ನಿಮ್ಮ ಗೋಲ್ ಅನ್ನ ಅಚೀವ್ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆದ್ರಿಂದ ಈ ರೀತಿ ಒಂದು ಬುಕ್ ಅನ್ನ ಮೇಂಟೈನ್ ಮಾಡ್ಕೊಂಡು ನಿಮಗೆ ಬರೋ ಥಾಟ್ಸ್ ಅನ್ನ ಬರ್ತಿರೋದನ್ನ ಒಂದು ಹ್ಯಾಬಿಟ್ ಆಗಿ ಮಾಡ್ಕೊಳ್ಳಿ. ಈ ರೀತಿ ಒಂದು ಬುಕ್ ಮೇಂಟೈನ್ ಮಾಡೋದಕ್ಕೆ ತುಂಬಾ ಲೇಜಿಯಾಗಿ ಇರಬೇಡಿ. ಫೋನ್ ಅಲ್ಲಿ ನೋಟ್ ಮಾಡಬೇಡಿ, ಒಂದು ಫಿಸಿಕಲ್ ಬುಕ್ ಅನ್ನ ತಗೊಂಡು ಮೇಂಟೈನ್ ಮಾಡಿ. ಅದು ನಿಮ್ಮ ಗೋಲ್ಸ್ ಅನ್ನ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಚಾನೆಲ್ ಅಲ್ಲಿ ಹ್ಯಾಬಿಟ್ ಬಗ್ಗೆ ಸುಮಾರು ವಿಡಿಯೋನ ಹಾಕಿದೀವಿ. ಆ ವಿಡಿಯೋಸ್ ಅನ್ನ ನೋಡ್ಬೇಕಂದ್ರೆ ಈ ಐ ಬಟನ್ ನ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಇದೆಲ್ಲವನ್ನ ಮಿರಾಕಲ್ ಮಾರ್ನಿಂಗ್ ಅನ್ನೋ ಬುಕ್ ಅನ್ನ ಓದಿ ಹೇಳಿದೀನಿ. ಈ ಬುಕ್ ಅನ್ನ ತಗೋಬೇಕು ಅನ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ಯಾವುದೇ ಅಪ್ಡೇಟ್ ಮಿಸ್ ಆಗಲ್ಲ. ಕೊನೆಯದಾಗಿ ಥ್ಯಾಂಕ್ ಯು ಫಾರ್ ವಾಚಿಂಗ್.